ತಾಯಿ ಹುಲಿಗೆಮ್ಮನ್ನ ಅಷ್ಟು ಸರಳ ಅಂತ ಅನ್ಕೋಬೇಡ. ಯಾಕಂದ್ರ ಈ ನಮ್ಮವ್ವ ಭಾರಿ ಸತ್ತುಳ್ಯಾಕದಾಳ. ಈ ತಾಯಿ ಒಂದು ಸಲ ಏನಾದ್ರೂ ನಿನ್ನ ಉದ್ಧಾರ ಮಾಡ್ಬೇಕಂತ ನಿರ್ಧಾರ ಮಾಡಿದ್ಲಂತ ಅಂದ್ರ ಮೊದ್ಲ ನಿನಗ ಕಷ್ಟ ಕೊಡಕ ಶುರು ಮಾಡ್ತಾಳ ಸ್ವಲ್ಪ. ಆದ್ರ ಕೈ ಏನ್ ಬಿಡುದಿಲ್ಲ. ಕಷ್ಟ ಯಾಕೆ ಕೊಡ್ತಾಳ ಅಂತ ಅಂದ್ರೆ ಯಾರ್ ನಿನ್ನವ್ರು ಅನ್ನೋದನ್ನ ತೋರಿಸ್ತಾಳ. ಈಗೇ ನಿನ್ ಜೊತೆ ಎಲ್ಲರೂ ಅದಾರಲ್ಲ, ನಿನ್ ಕಷ್ಟ ಬಂದಾಗ ಯಾರು ನಿನ್ ಜೊತೆಗೆ ಇರ್ತಾರ ಅನ್ನೋದನ್ನ ನಿನ್ ಕಣ್ ಮುಂದ ತೋರಿಸ್ತಾಳ. ಈಗ ನನ್ನ ತಾಯಿ ನನ್ನವ್ವ ನನಗೊಂದು ಮಾತು ಕಲಿಸ್ಯಾಳ. ಏನು ಕಲಿಸ್ಯಾಳ ಅಂದ್ರ, ಮಗ ನೀ ಬೆಳೆದು ದೊಡ್ಡವಾದಿ ಅಂದ್ರ, ನೀ ಎತ್ತರ ಬೆಳೆದಾಗ ನಿನ್ನ ಕಲ್ಲು ಒಗೆಯವ್ರು ಬಾಳ, ನಿನ್ನ ಜೀವನ ಸಾರ್ಥಕ ಆಗಬೇಕಾಗಿದ್ರ ನಿನಗೆ ಯಾರ್ಯಾರು ಕಲ್ಲು ಒಗಿತಾರ, ಕಲ್ಲು ಒಗೆದವ್ರಿಗೆಲ್ಲ 2 ಚಲೋ ಹಣ್ಣು ಕೊಡು, ಸಾರ್ಥಕ ಆಗ್ತೈತೆ ಅಂತ ನಮ್ಮವ್ವ ಹೇಳಿ ಕಳಿಸ್ಯಾಳ. ಹನ್ನೆರಡು ಕಂಡುಗ ಅಂಗಿ ಸೊಪ್ಪ ತರಿಸಿ, 6 ಕಂಡುಗ ಹಸಿ ಸುಣ್ಣ ಬೆರೆಸಿ, ಅಯ್ಯ ಸಿದ್ಧಪಡಿಸಿದ ರಸವೋ ಅದು ನಾಗರಾಜನ. ನಮ್ಮಪ್ಪ ನನಗೆ ಹಿಂಗ್ ಬದುಕು ಹಂಗ ಬದುಕು, ಅದು ಮಾಡು ಇದು ಮಾಡು ಅಂತ ಯಾವತ್ತೂ ಹೇಳೇ ಇಲ್ಲ. ಆದ್ರೆ ನಮ್ಮಮ್ಮ, ಬದುಕು ಮಗನೇ, ಸಂತೋಷವಾಗಿ ಬದುಕು, ಆದ್ರೆ ಇನ್ನೊಬ್ಬರ ಸಂತೋಷನ ಮಾತ್ರ ಕಿತ್ಕೊಂಡು ಬದುಕಬೇಡ ಅಂತ ಮಾತ್ರ ಹೇಳಿ. ಉದಯ ಕಿರಣ ಸೆಳೆದಾಗ, ಹೂವಹನಿಯೋ ಹೊಳೆದಾಗ, ಋತುವಿನ ಬಂಧನ. ಹೃದಯ ಕಣ್ಣಲ್ಲಿ ಒಲಿವಾಗ, ಬೆರೆತು ಈ ಜೀವನಲಿವಾಗ, ಒಲವಿನ ಬಂಧನ. ಅದೇ ಭೂಮಿ ಅದೇ ಬಾನು, ಈ ನಯನ ನೂತನ. ಅದೇ ದಾರಿ ಅದೇ ತಿರುವು. ಸ್ವತಃ ಹಡೆದ ಯಶೋದೆ ಕೃಷ್ಣನ ಬಳಿ ಹೇಳ್ತಾಳೆ 80 ವರ್ಷ ಕೃಷ್ಣನಿಗಾದಾಗ, ಕೃಷ್ಣ ಅವತ್ತು ಬಾಲ್ಯದಲ್ಲಿ ಕಳತನ ಮಾಡಿದ್ದೆಲ್ಲ ಇವತ್ತಾದ್ರೂ ಒಪ್ಪಿಕೋ ಅಂತ. ಕೃಷ್ಣ ಹೇಳ್ತಾನೆ, ಅಮ್ಮ ನಿನಗೆ 80 ವರ್ಷ ಆದ್ರೂ ನಿನ್ನ ಅಜ್ಞಾನ ಪರಿಹಾರ ಆಗಲಿಲ್ಲ. ನಾನು ಯಾರ ಮನೆಯಲ್ಲೂ ಬೆಣ್ಣೆ ಕಳತನ ಮಾಡ್ಲೇ ಇಲ್ಲ. ಕೃಷ್ಣ ನೀನ್ ಸುಳ್ಳು ಹೇಳ್ತಾ ಇದೀಯ ಅಂದ್ರೆ ಕೃಷ್ಣ ಹೇಳ್ತಾನೆ, ಅಮ್ಮ ಇವತ್ತು ಸತ್ಯ ಹೇಳ್ತೇನೆ ಕೇಳು. ನಿಜವಾಗಿ ಕಳ್ಳರು ಯಾರು ಗೊತ್ತೋ? ಆ ಗೋಪಿಯರು ನಿನ್ನ ಬಳಿ ಬಂದು ಚಾಡಿ ಹೇಳಿದ್ರಲ್ಲ ಹೆಣ್ಮಕ್ಕಳು, ಅವರು ಕಳ್ಳರು, ನಾನಲ್ಲ. ಯಾಕೆ ಕೃಷ್ಣ ಅವರನ್ನ ಕಳ್ಳ ಅಂತ ಹೇಳ್ತಾ ಇದೀಯ? ಅವರ ಮನೆಯ ಬೆಣ್ಣೆ ಅದು. ಇಲ್ಲಮ್ಮ, ತಪ್ಪು ತಿಳ್ಕೊಂಡಿದೆ. ಈ ಸಮಗ್ರ ಜಗತ್ತು ನನ್ನದು. ಈಶಾವಾಸ್ಯಮಿದಂ ಸರ್ವಂ. ನನ್ನ ಮನೆಯ ಪದಾರ್ಥವನ್ನ ಕದ್ದು ಮುಕ್ಕಿದವರು ಆ ಗೋಪಿಯರು. ಇವತ್ತು ನಮ್ಮ ಕಥೆಯೂ ಅದೇ, ಎಲ್ಲ ನಂದು ನಂದು ಅಂತ ಹೇಳ್ತಾ ಇದೀವಿ, ಯಾವುದು ನಮ್ಮದಲ್ಲ. ಪೂಜೆ ಕೂತಾಗ ಭಟ್ರಗಳು ಹೇಳ್ತಾರೆ, ಭಗವತೋ ಬಲೇನ ಭಗವ. ಶಿವನ ಊರಿಗೆ ಗೌರಿ ಬಂದಳು, ಬಂಗಾರದ ಬಿಂದಿಗೆಯ ಹೊತ್ತು ತಂದಳು, ಸಿಂಗಾರದ ಮೈಸಿರಿಯ ಬಳುಕಿ ನಿಂತಳು. ನಮ್ಮನೆ ಲಕ್ಷ್ಮಿ ಡೆಕೋರೇಷನ್ ನೋಡಕ್ಕೆ ಎಷ್ಟು ಜನ ಬಂದಿದ್ರು ಗೊತ್ತಾ? ಹೌದಾ ಅಕ್ಕವ್ರೆ, ನಮ್ಮ ಮನೇಲೂ ಲಕ್ಷ್ಮಿ ಕೂರ್ಸಿದೀನಿ, ಅರ್ಶನ ಕುಂಕುಮ ಬಂದ್ಬಿಡಿ. ಹಾ, ಬರ್ತೇವೆ. ನೀವ್ ಒಳ್ಳೆ ಅಂತವ್ರ ಮನೆಗೆಲ್ಲ ಹೋಗೋದಿಕ್ ನಾವೇನ್ ಗತಿಗೆಟ್ಟಿದೀವ? ಯಪ್ಪ, ಅಂತೋಳ್ ಮನೆಗೆಲ್ಲ ಲಕ್ಷ್ಮಿ ಒಲಿತಾಳ. ನೀನು ಗಾಢಂಬರ ಪೂಜೆನೆ ಆಗ್ಬೇಕಾ? ಉಸಿರು ತಿಕ್ಕೊಂಡ್ ಕೈಯಲ್ಲಿ ನೀನ್ ಪೂಜೆ ಮಾಡಿಸ್ಕೊಳಲ್ವಾ? ಅಮ್ಮ ಅಂತ ನಿನ್ನ ಕರ್ಕೊಂಡ್ ಬಂದಿದ್ದಕ್ಕೆ ಒಳ್ಳೆ ಮರ್ಯಾದೆ ಕೊಟ್ಟೆ. ನನ್ ಕೈಲಾಗದಿಷ್ಟ ಕಣಮ್ಮ. ಬರಂಗಿದ್ರೆ ಬಾ, ಬಿಡಾಗಿದ್ರೆ ಬಿಡು. ಏನು? ಓ, ನಿನ್ ಮನೇಲೂ ಲಕ್ಷ್ಮಿ ಕೂರ್ಸಿದ್ಯಾ? ಓ, ಅವರೆಲ್ಲ ಹೇಳ್ಬಿಟ್ರ? ಅದಕ್ಕೆ ನೀನು ಆಡ್ಕೊಳ್ಳೋದಕ್ಕೆ ಬಂದ್ಬಿಟ್ಟಿದ್ಯಾ? ನನ್ನಂತ ಬಡವ್ರ ಮನೆಗೆ ಅರ್ಶನ ಕುಂಕುಮ ತಗೊಳ್ಳೋದಕ್ಕೆ ಯಾರು ಬರ್ಬೇಡಿ, ಹೋಗಿ. ಮುಸ್ಸಂಜೆ ಹೊತ್ತಲ್ಲಿ ಮುತ್ತೈದೆ ಮನೆ ಬಾಗ್ಲಿಗೆ ಬಂದಾಗ ಅರ್ಶನ ಕುಂಕುಮನ ಕೊಡದೆ ಹಂಗೆ ಕಳಿಸ್ತೀಯಾ? ಸರಿ ಬಿಡು. ಒಂದ್ ನಿಮಿಷ ಬನ್ನಿ.
ಅಮ್ಮ ಅಮ್ಮ ನೀನು ಇವಳು ಆಡಂಬರ ಕೊಲೆಯವಳು. ತುಪ್ಪದಾರ್ತಿ ಮಾಡೋರ್ ಮನೆಗೆ ಹೋಗದೆ ತಪ್ಪಿ ಇಲ್ಲಿಗೆ ಬಂದಿದ್ದಾಳೆ ಅಂತ ಅನ್ಕೊಂಡಿದ್ಯಾ? ನೀನು ತಪ್ಪದೇ ಪ್ರತಿ ಶುಕ್ರವಾರ ನನ್ನನ್ನ ಕರಿತಾ ಇದ್ದೆ. ಈ ಶುಕ್ರವಾರ ನಾನೇ ನಿನ್ನ ಮನೆಗೆ ಹುಡ್ಕೊಂಡು ಬಂದಿದ್ದೀನಿ. ಮನೆ ಬಾಗಿಲಿಗೆ ಬಂದಿರೋ ಮುತ್ತೈದೆಗೆ ಮಡ್ಲಕ್ಕೆ ಕೊಡೋದಿಲ್ವಾ? ಕೊಡ್ತೀನಮ್ಮ, ಕೊಡು. ಸದಾ ಕಾಲ ಸುಮಂಗಲಿಯಾಗಿ ಬಾಳು ಮಗಳೇ. ಅಮ್ಮ ಏನ್ ದುಡ್ಡು ತಲೆ ಮೇಲೆ ಸುರ್ಕತ್ತೀಯ? ದುಡ್ದ ಮಜಾ ಮಾಡ್ದ. ಶಿವ ಶಿವ ಮೇಲಕ್ ಬರೋ ಪಾರ್ಟಿ ಮಾಡ ಅಂತ ಕರೆದಾಗ ಯಾರು ಹೇಳಲ್ಲ, ಸೈಲೆಂಟಾಗಿ ಹೋಗ್ತಾ ಇರ್ತೀವಿ. ನಾವಿರೋವರೆಗೂ ಇದು ನಮ್ದು ಅದು ನಮ್ದು ಎಲ್ಲ ನಮ್ದು ಅಂತೀವಿ. ಕಣ್ಮುಚ್ಚಿದ್ ನೀವು ಅಷ್ಟೇ ಕಣ. ಚೆನ್ನಾಗಿ ಎಂಜಾಯ್ ಮಾಡಿ. ಸ್ಕೂಲ್ ಡೇಸ್ ಆಗ್ಲಿ ಮತ್ತೆ ಈ ದಿನಗಳು ಮತ್ತೆ ಬರಲ್ಲ. ಇವತ್ತಾಗಿದ್ದು ಮತ್ತೆ ನಾಳೆ ಸಿಗಲ್ಲ. ಓಕೆ, ಫ್ರೆಂಡ್ಸ್ಗಳ ಸಂಗಡವೇ ಲೈಫಿನಲ್ಲಿ ಹಸಿ ಹಸಿ ಹಂಚಿಕೊಂಡು ತಿನ್ನದಿರೆ ನಿನ್ನೆ ಬಿಗ್ನಸಿ. ಬಯಸಿದೆಲ್ಲ ಸಿಕ್ಕಿದರೆ ಆಹ ಒಳ್ಳೆ ಖುಷಿ ಖುಷಿ, ಸಿಕ್ಕಿದಂಗೆ ಜಾರಿದರೆ ಬಿಡು ಬಿಡು ಸನ್ಯಾಸಿ. ನಂಬಿಕೆಗೆ ಪಾತ್ರಳು ಇವಳು, ನಂಬಿದರೆ ಕೈ ಬಿಡಲಿವಳು. ಅಂಬಿಕೆಯ ರೂಪಳು ಇವಳು, ಅಂಧತೆಯ ಕಳೆಯುವಳಿವಳು. ಉಧೋ ಉಧೋ ಶ್ರೀ ಹುಲಿಗಿ ತಾಯಿ ಎಂದಾಗ ನಲಿಯುವಳು. ಭಕ್ತಾರ ಮನೆಯ ಭಾಗ್ಯಲಕ್ಷ್ಮಿ ತಾನಾಗಿ ನೆಲೆಸುವಳು. ಮರಳಿನ ಕೊಡವ ಗೈದವಳು. ಮರಳಿನ ಕೊಡವ ಗೈದವಳು. ಹಾವಿನ ಸಿಂಬಿಯ ಸುತ್ತಿದಳು. ಜಲವನ್ನು ತಂದವಳು, ಪತಿಯ ಪೂಜೆಗೆ ಒದಗಿದಳು. ಜಲವನ್ನು ತಂದವಳು, ಪತಿಯ ಪೂಜೆ. ಹುಲಿಗೆಯ ಅಮ್ಮ ಶ್ರೀ ಹುಲಿಗೆಮ್ಮ ನಿನ್ನಯ ಪಾದಕ್ಕೆ ಶರಣೆನುವೆ. ಜಯ ಜಗದಂಬೆ ವರದುರ್ಗಾಂಬೆ ಉಧೋ ಉಧೋ ಎನ್ನುತ್ತ ನಲಿವೆ. ಧರೆಯಲ್ಲಿ ಹುಲಿಗಿಯ ಪುರದಿ, ಧರೆಯಲ್ಲಿ ಹುಲಿಗೆ ಪುರದಿ ವನ ಮಧ್ಯದಿ ನೆಲೆಸಿರುವೆ. ಅವತಾರವನು ತಾಳಿದ ಮಾತೆಯೇ ನಾಡನೆ ಪೊರೆದಿರುವೆ. ನನ್ಗೆ ಹೀಗೆ ಯಾರೋ ಒಬ್ರು ಕೇಳಿದ್ರು, ನಿಮ್ಮ ಅಮ್ಮನ ಬಗ್ಗೆ ಹೇಳು ಅಂದ್ರೆ ನೀನೇನು ಹೇಳ್ತೀಯ ಅಂತ ಹೇಳಿ. ಅದಕ್ಕೆ ನಾನು ಹೇಳಿದೆ, ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನನ್ನ ಪುಟ್ಟ ಪ್ರಪಂಚ ನನ್ನ ಅಮ್ಮ ಅಂತ ಹೇಳಿ. ನನ್ಗೆ ಹೀಗೆ ಯಾರೋ ಒಬ್ರು ಕೇಳಿದ್ರು, ನಿಮ್ಮ ಅಮ್ಮನ ಬಗ್ಗೆ ಹೇಳು ಅಂದ್ರೆ ನೀನೇನು ಹೇಳ್ತೀಯ ಅಂತ ಹೇಳಿ. ಅದಕ್ಕೆ ನಾನು ಹೇಳಿದೆ, ಇಷ್ಟು ದೊಡ್ಡ ದಿನ ಬೆಳಗಾಗೆ ಪ್ರತಿ ಮುತ್ತೈದೆ ನಮ್ಮನ್ನು ತಾನೆ ನೆನಿತಾಳೆ. ಎದೆಯೊಳಗಾಗೋ ಕದನವರೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ಈ ದೇವಿಪುರ ಅಲ್ವೋ, ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯೂ ಏನು ಮಾಡೋಕ್ಕಾಗಲ್ಲ. ಸಪ್ತ ಲೋಕಗಳನ್ನೇ ನಡುಗಿಸಿದ ಆ ಮಹಿಷಾಸುರನ ರಕ್ತವನ್ನೇ ಹೀರಿದ ಚಾಮುಂಡಿನೋ ನಾನು. ದೇವಾದಿ ದೇವತೆಗಳನ್ನೇ ಹೆದರಿಸಿದ, ಚಂಡ ಮುಂಡರನ್ನೇ ಸಂಹರಿಸಿದ ಭದ್ರಕಾಳಿನೋ ನಾನು.
ಹೃದಯ ಗುಂಡಿಗೆಯ ಗಟ್ಟಿತನ ನೀನೇ, ನಾನಾಡೋ ನುಡಿಗಳಲ್ಲಿ ದಿಟ್ಟತನ ನೀನೇ. ಉಸಿರಾಡೋ ನನ್ನುಸಿರ ಏರಿಳಿತ ನೀನೇ, ಹಸುಗೂಸಿನ ಈ ಹೃದಯದ ಎದೆ ಬಡಿತ ನೀನೇ, ನಾನೆನೆಯೋ ಪ್ರತಿ ಗುರಿಯನ್ನು. ಶ್ರೀಗಂಧ ಈ ಬೊಂಬೆ ಇವಳಿಗೇಕೆ ಗಂಧವೋ, ಬಂಗಾರ ಈ ಹೆಣ್ಣು ಇವಳಿಗೇಕೆ ಮೊಡವೆಯೋ, ಆರೆಗೆ ದಿನ ಬೆಳಗಾಗಿ ಪ್ರತಿ ಮುತ್ತೈದೆ ನಮ್ಮನ್ನು ತಾನೆ ನೆನಿತಾಳೆ. ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ನಾನ್ ಪ್ರತಿದಿನ ದೇವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ ಒಂದು, 100 ವರ್ಷ ಬದುಕೋ ಆಸೆ ನನ್ಗೇನಿಲ್ಲ. ನಾನು ಎಲ್ಲಿವರೆಗೂ ಬದುಕಿರ್ತೀನೋ ಅಲ್ಲಿವರೆಗೂ ನಮ್ಮಮ್ಮ ನನ್ ಜೊತೆಗಿದ್ರೆ ಸಾಕು. ಜನನೀ ಜೀವಕ್ಕೆ ಮೂಲ. जगा ले सका कोई कहते क्या होती है माँ आखिर माँ होती है माँ कहाँ गए ममता भरे
ಹೀಗಿರಬೇಕು, ಯಾಕೆ ನೀನು ಹೀಗಿರಬೇಕು, ನೋವು ನಲಿವು ಸಮನಾಗಿರಬೇಕು. ಹರುಷ ಒಂದೇ ಈ ಬಾಳಿನಲ್ಲಿ, ಯಾರಿಗುಂಟು ಈ ಜಗದಲ್ಲಿ, ಏನೇ ಬಂದರೂ ಎದುರಿಸಬೇಕಿಲ್ಲಿ. ಏಳು ಬೀಳು ಇಲ್ಲಿ ಯಾರಿಗಿಲ್ಲ ಹೇಳು. ಮುತ್ತೈದೆ ಹಣ್ಣಿಗೆ ಕಸ್ತೂರಿ ತಿಲಕದ ಭಂಡಾರವಿಡು ತಾಯಿ. ಮುತ್ತೈದೆ ಹಣ್ಣಿಗೆ ಕಸ್ತೂರಿ ತಿಲಕದ ಭಂಡಾರವಿಡು ತಾಯಿ. ಕೆತ್ತ ಮನೆಯ ನೆನೆಸೋ, ಹೊಕ್ಕ ಮನೆಯ ಬೆಳೆಸೋ. ಕೆತ್ತ ಮನೆಯ ನೆನೆಸೋ, ಹೊಕ್ಕ ಮನೆಯ ಬೆಳೆಸೋ. ಸತ್ಯ ಶರಣೆಯರ ಕಂಕಣ ಕಾಯುವ ಭಂಡಾರವಿಡು ತಾಯಿ. ಸತ್ಯ ಶರಣೆಯರ ಕಂಕಣ ಕಾಯುವ ಭಂಡಾರವಿಡು ತಾಯಿ. ಭಂಡಾರವಿಡು ತಾಯಿ, ಹುಲಿಗೆಮ್ಮ ಭಂಡಾರವಿಡು ತಾಯಿ. ಭಂಡಾರವಿಟ್ಟು ಬಂಗಾರದಂಥ ಬಾಳ ನೀಡು ತಾಯಿ. ನಿಮ್ಮ ನುಡಿಯ ಕಲಿಸೋ, ಪ್ರೇಮದ ಭಂಡಾರ. ಹೀನ ಗುಣದ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.